ನಮೋ ನಮೋ ವಿಘ್ನರಾಜ ಸೌಂಡ್ ಕೊಡಿ ಮೈಕ್ ಸೌಂಡ್ ಕೊಡಿ ಸ್ವಲ್ಪ. ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಸುರಮುನಿ ವಂದಿತ ದೇವ ಪರಭಕ್ತ ಜನಾವನ ಭಾವ ಶಿವ ಶಂಭು ಪುತ್ರ ನೀಗಾವ ಸುರಮುನಿ ವಂದಿತ ದೇವ ಪರಭಕ್ತ ಜನಾವನ ಭಾವ ಶಿವ ಶಂಭು ಪುತ್ರ ನೀಗಾವ ಪಾದಿ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಹರಿಕುಲ ಶಾರ್ದೂಲ ದಾನವಾಗ್ರೇಸರ ದಾನವ ಕುಲಗ್ರಿಮ ಲಂಕಾ ಸಾರ್ವಭೌಮ ಶಿವ ಶರಣ ರಾವಣ ಬ್ರಹ್ಮ ವಿಜಯೀ ಭವ ವಿಜಯೀ ಭವ ದಿಗ್ವಿಜಯೀ ಭವ. ಭೂಮಂಡಲ ಆಳ್ವಿಕೆಯ ದಂಡವನ್ನು ಈ ದೋರ್ದಂಡದ ಹಸ್ತ ಪೀಠಕ್ಕೊಪ್ಪಿಸಿದ
ಮಹಾಮಂಡಲಾಧೀಶ್ವರರೇ, ಧೀರರೆಂದು ಬಿರುದು ಹೊತ್ತು ಲಂಕಾ ಸಾಮ್ರಾಜ್ಯಕ್ಕೆ ಭವಿಷ್ಯತ್ ಭವನಕ್ಕೆ ಅಡಿಪೀಠದಂತಿರುವ ನನ್ನ ಅಭಿಮಾನದ ಅನುಜರಾದ ವಿಭೀಷಣ ಕುಂಭಕರ್ಣಾದಿ ನನ್ನ ಸಂಕಲ್ಪ ಸಾಧನೆಗಾಗಿ ಸ್ವಲ್ಪವೂ ಅಜಾಗರೂಕರಾಗದೆ ಅನುಪಮ ರಾಜಭಕ್ತಿ ಅಪ್ರತಿಮ ಶಕ್ತಿ ತೋರಿ ಉಪಯುಕ್ತ ಕಾಲದಲ್ಲಿ ಸೂಕ್ತ ಸಲಹೆ ಇತ್ತು ಮಾರ್ಗದರ್ಶಕರಾದ ಅಮಾತ್ಯ ರತ್ನ ಪ್ರಹಸ್ತ ಮಹೋದಯರೇ, ಸಮರ ಸಿಂಹದಂತೆ ಹೋರಾಡಿದ ವೀರಾಧಿವೀರ ನನ್ನ ದಾನವ ಯೋಧರೇ, ಇಂದು ನಿಮ್ಮೆಲ್ಲರ ನಿಸ್ವಾರ್ಥ ನಿಷ್ಠೆಯಿಂದಲೂ ನಿಷ್ಕಾಮ ಕೈಂಕರ್ಯದಿಂದಲೂ ವಿಶ್ವಪತಿ ವಿಶಾಕ್ಷ ವಿರೂಪಾಕ್ಷನ ಕರುಣಾಮಯ ಅಕ್ಷಯ ಕಟಾಕ್ಷದಿಂದಲೂ ಅವಿಶ್ಚಿನ್ನ ಶಿವಶರಣೆ ಕೈಕಸ ಮಾತೃಶ್ರೀವರ ಸೈಕತ ಲಿಂಗಾರ್ಚನೆಯ ಶ್ರೀರಕ್ಷೆಯಿಂದಲೂ ನಮ್ಮ ದಿಗ್ವಿಜಯದ ದೀರ್ಘ ದಂಡಯಾತ್ರೆ ತೃಪ್ತಿಕರವಾಗಿ ಇಂದು ಆನಂದ ತುಂದಿಲನಾಗಿ ನಿಮ್ಮೆಲ್ಲರ ಮನೋಭೀಷ್ಟೆಯನ್ನು ಈಡೇರಿಸಬೇಕೆಂಬುದೇ ನಮ್ಮ ಅಭಿಮತ. ನಿಮ್ಮ ಆಸೆ ಆಕಾಂಕ್ಷೆಗಳೇನೆಂಬುದನ್ನು ನಿಸ್ಸಂಕೋಚವಾಗಿ ನಿರ್ಭಯವಾಗಿ ನಿವೇದಿಸಿಕೊಳ್ಳಬಹುದು. ಅಗ್ರಜ ಕುಂಭಕರ್ಣ, ಆರಂಭಿಸು. ನನ್ನದೊಂದು ಪೂರ್ವಭಾವಿ ಭಿನ್ನ. ಏನೆಂದು? ಇನ್ನೇನಿದೆ ಅಣ್ಣ, ದಿಗ್ವಿಜಯದ ನಂತರ ದೀರ್ಘ ಶಯನೋತ್ಸವ. ದಿಗ್ವಿಜಯದ ನಂತರ ದೀರ್ಘ ಶಯನೋತ್ಸವ. ಆಯಿತು. ಕಂಠದಲ್ಲೇಕೆ ತಡೆ ಹಿಡಿಯುತ್ತಿರುವ ವಿಭೀಷಣ, ನಿನ್ನ ಅಭೀಷ್ಟವೇನೆಂಬುದನ್ನು ಅಂಜದೆ ಅಳುಕದೆ ಈ ಅಣ್ಣನ ಅಭಿಮತ ಸ್ಪಷ್ಟಪಡಿಸಿ ಈಡೇರಿಸುತ್ತೇನೆ. ಅಗ್ರಜ, ಇನ್ನು ಮುಂದಾದರೂ ಮರ್ತ್ಯಲೋಕದ ಮಾನವರ ಮೇಲೆ ನಡೆಸುತ್ತಿದ್ದ ದೌರ್ಜನ್ಯ ಕೃತ್ಯ ದೈತ್ಯ ನೃತ್ಯಕ್ಕೆ ವಿಶ್ರಾಂತಿ. ನರಮೇಧ ಅಮಾನುಷ ಹತ್ಯಾಕಾಂಡವನ್ನು ನಿಲ್ಲಿಸಿ ನಾವು ವಿಚಾರದಲ್ಲಿ ದಾನವರಾದರೂ ಆಚಾರದಲ್ಲಿ ಮಾನವತ್ವದ ಪರಾಕಾಷ್ಠತೆಯನ್ನು ಮುಟ್ಟಿ ಪ್ರತಿಷ್ಠಿತರಾಗೋಣ. ಸೃಷ್ಟಿಯ ಜೀವರುಗಳಲ್ಲಿ ನಾವೆಲ್ಲ ಒಂದೇ ಕರಳು ಬಳ್ಳಿಯ ಬಿಡಿ ಹೂಗಳಂತೆ ಶಾಂತಿ ಸೌಭಾಗ್ಯ ಸಂಸ್ಥಾಪಿಸಿ ಸಂತೃಪ್ತಿಯಿಂದ ಬಾಳು. ನಾಶದ ಸಾಲು ಸಮರವನ್ನು ಬದಿಗೊತ್ತು ಧರ್ಮ ಸಾಮ್ರಾಜ್ಯವನ್ನು ಕಟ್ಟೋಣ. ಅದೆಂದಿಗೂ ಸಾಧ್ಯವಿಲ್ಲ ಅಗ್ರಜ. ಕೇವಲ ಮಾನವರ ಮೇಲೆ ಹೋರಾಡಿ ನಮ್ಮ ಸೈನಿಕರು ಸಂತುಷ್ಟರಾಗಿಲ್ಲ. ಮತ್ತೆ ಸುರಲೋಕದ ಮೇಲೆ ದಾಳಿ ನಡೆಸಿ ಮದೋನ್ಮತ್ತ ಸುರವೀರರ ಗರ್ವ ಭಂಗಗೊಳಿಸಿ ಪ್ರಚಂಡ ವಿಕ್ರಮ ಸಾಧಿಸಬೇಕೆಂಬುದೇ ಸಮಸ್ತರ ಅಭಿಮತ. ನಷ್ಟವಾಗದ ರಣೋತ್ಸಾಹ. ಅಪ್ಪ, ಅಮರ ಲೋಕದ ಮೇಲೆ ಸಮರ ಕೂಡಲು ಇದಕ್ಕೆ ನಾನೆಂದಿಗೂ ಒಪ್ಪಲಾರೆ. ಒಪ್ಪದಿದ್ದಲ್ಲಿ ತೆಪ್ಪಗಿರುವುದೇ ಲೇಸು. ಈ ರಾವಣನ ಬೆನ್ನ ಹಿಂದೆ ಅಪ್ಪಿ ತಪ್ಪಿ ಜನ್ಮ ತಾಳಿರುವೆ. ವಿಭೀಷಣ, ಆರಂಭದಿಂದಲೂ ಅಶುಭದ ಅಡ್ಡವಾಯಿ ಹಾಕುವುದೇ ನಿನ್ನ ಹೊಟ್ಟು ಗುಣ. ನಮ್ಮ ಅಭಿಮತಕ್ಕೆ ಸಮಸ್ತರು ಸಮ್ಮತಿಸುವರಂತೆ ನಾವು ನಂಬುತ್ತೇವೆ. ಹೌದು, ಅಮರ ಲೋಕದ ಮೇಲೆ ಆಕ್ರಮಣ ಮಾಡಲು ನಾವು ಸದಾ ಸಿದ್ಧರಿದ್ದೇವೆ. ಮುಪ್ಪು ಬೇಟೆ ಆಡಿದರೂ ಅಮಾತ್ಯರು ಒಪ್ಪುವ ಮಾತನ್ನಾಡಬೇಕು. ಅಮಾತ್ಯರನ್ನು ಅಲ್ಲಗಳೆಯುವ ಮಾತಿದು ಅಗ್ರಜ. ಮುಪ್ಪಿನ ಮುತ್ತಿಗೆಯಿಂದ ಅಮಾತ್ಯರ ಶಕ್ತಿಯೇನು ಸತ್ತಿಲ್ಲ ವಿಭೀಷಣ. ಹರಿಯುವ ರಕ್ತ ನೀರಾಗಿಲ್ಲ. ರಣೋತ್ಸಾಹ ಅಣುವಿನಷ್ಟಾದರೂ ನಷ್ಟವಾಗಿಲ್ಲ. ಸೊಕ್ಕಿ ಮೇಲೆ ಆ ಅಸುರರನ್ನು ಸೆನೆಬಡೆಯಲು ನಮ್ಮ ಉಕ್ಕಿನ ಬಾಹುಗಳು ಆತೊರೆಯುತ್ತಿವೆ. ಕುಂಭಕರ್ಣ, ಕೇವಲ ನಿನ್ನ ತೋಳ ತೀಟೆ ತೀರಿಸಿಕೊಳ್ಳಲು ಸುರರನ್ನು ಬೇಟೆಯಾಡಬೇಕೆ? ಈಗಾಗಲೇ ನಡೆದ ಭೀಷಣ ಮಹಾಯುದ್ಧದಲ್ಲಿ
ಬಿದ್ದ ಹೆಣಗಳಿಗೆ ರಣಹದ್ದುಗಳಿಗೆ ದಿಗ್ವಿಜಯದ ನೆಪದಲ್ಲಿ ನಿರಪರಾಧಿಗಳ ಕಗ್ಗೊಲೆ ನಡೆಸಿದ್ದು ಸಾಲದೆ ಮಂಗಲಿಯರ ಮಾಂಗಲ್ಯ ಅದೆಷ್ಟೋ ಸಂಪೂರ್ಣವಾಗಿ ಮತ್ತೆ ಸಮರದ ಮಾತೇಕೆ ಕುಂಭಕರ್ಣ? ನಮ್ಮ ಮಾತಿಗೆ ಯಾರೂ ಮಾನ್ಯತೆ ಕೊಡಬಾರದು. ಮೀರಿ ನುಡಿದಲ್ಲಿ ಸಾಮ್ರಾಟರ ಆಜ್ಞೆಯನ್ನು ಧಿಕ್ಕರಿಸಿದಂತೆ. ಹೌದು, ಒಪ್ಪಲಾರೆವು. ಯಾರು ಒಪ್ಪಲಾರೆವು. ಒಪ್ಪದಿದ್ದರೆ ರಾಜ್ಯದ ಕವಾಟಗಳು ವಿಶಾಲವಾಗಿ ತೆರೆದು ವಿಭೀಷಣ, ಅಮಾತ್ಯರನ್ನ ಹಂಗಿಸಿ ಅವರ ಮಾತನ್ನು ಉಲ್ಲಂಘಿಸಿ ನುಡಿಯುವುದು ಸರಿಯಲ್ಲ. ಹೇಳಿದನದ ನುಡಿಯಾಡಿ ನನ್ನ ಪ್ರಶಾಂತ ಚಿತ್ತವನ್ನ ಕದಡುತ್ತಿರು. ನಿನ್ನ ನಿಡುನಾಲಿಗೆಯನ್ನ ಸುತ್ತಿಡು ಜಗನ್ಯ. ಅಣ್ಣನೆಂಬ ಅಭಿಮಾನದಿಂದ ಹೇಳುತ್ತಿದ್ದೇನೆ. ವಿಭೀಷಣ, ಆ ವಿಭೀಷಣದ ಭವಿಷ್ಯ ನುಡಿದು ಈ ಶಿವಶರಣ ರಾವಣನ ಸ್ವಾಭಿಮಾನವನ್ನ ಕೆಣಕುವ ಅಣಕದ ನುಡಿಯನ್ನು ನಿಲ್ಲಿಸು. ನಿನ್ನ ಅವಸಾನಕ್ಕೆ ಧಾರಣೆ ಆದೀತು. ಅಪ್ರಬುದ್ಧನಂತೆ ಆಡದಿರು, ಅಂಧನಂತೆ ನಡೆಯದಿರು. ಅಷ್ಟೈಶ್ವರ್ಯ ಮದದಿಂದ ಹಿಗ್ಗದೆ ತಗ್ಗಿ ಬಾಡುವುದನ್ನು ಸುಮ್ಮನೆ ಹರಡಬೇಡ. ಹಿರಿಯನಾದರೂ ಹಿರಿಯನ ನುಡಿಯನ್ನು ತೆರೆಯದೆ ಮಾತಿನ ಜಾಡಗಳನ್ನು ನಡೆ. ಇದು ಈ ಲಂಕೇಶ್ವರ ರಾವಣನ ಭವಿಷ್ಯದ ಭದ್ರ ಬುನಾದಿ, ಅಮರ ಲೋಕದ ಅಸಂಖ್ಯಾತ ವೀರರ ಸಮಾಧಿ. ಆಗ ಈ ಲಂಕಾ ಸಾರ್ವಭೌಮನೆ ಸಮಸ್ತ ಸಪ್ತ ಲೋಕಗಳನ್ನಾಳಬಲ್ಲ ಛಲವಾದಿ. ಬಿಸಿಲು ಕುದುರೆಯನ್ನು ಬೆನ್ನು ಹತ್ತುವ ಭ್ರಮೆ ಇದೆಂದಿಗೂ ಸಾಧ್ಯವಿಲ್ಲ ಅಗ್ರಜ. ಸಾಧ್ಯವಿಲ್ಲ. ಸಾಧ್ಯತೆಗಳ ಪ್ರಶ್ನೆಯೇ ಬೇಕಿಲ್ಲ. ನಾನೇನು ಅರಿಯದ ಮೂರ್ಖನಲ್ಲ. ಅಖಂಡ ಷಟ್ಖಂಡ ಪ್ರಚಂಡರ ಖಂಡದೆಯ ಗುಂಡಿಗೆಯನ್ನೇ ಸೀಳಿ ನನ್ನ ಪದತಲದಲ್ಲಿ ದಿಂಡು ನುಡಿಸಿಕೊಂಡ ದೋರ್ದಂಡ ದಾನವ ಸುರನರ ಸಂಕ್ಷೇಪಿತ ಭೂತನಾಥ ಭೈರವೇಶ್ವರನ ಮಹಾಭಕ್ತ ಶಿವ ಅಲ್ಲ, ವಿಚಾರಹೀನನು ಅಲ್ಲ, ಎಲ್ಲ ಬಲ್ಲ ಧೀಮಂತ ಧೀಮಡಿ. ದೇವತೆಗಳೇನು ಸಾಮಾನ್ಯರಲ್ಲ, ಅಮೃತ ಹೀರಿದ ಅಮರರು. ಮೃತ್ಯುವಿಗೂ ಸ್ವಯಂ ಮೃತ್ಯುವಿಗೂ ದುರ್ಭೇದ್ಯವಾದ ವಜ್ರಕಾಯ ಅವರದು. ಅಜೇಯ ಕಲಿಗಳು, ಅಸೀಮ ಸಾಹಸಿಗಳು. ಅಸೀಮ ಸಾಹಸಿಗಳು. ಈ ಲಂಕೇಶ್ವರ ರಾವಣ ಬ್ರಹ್ಮ ಅಖಿಲಾಂಡ ಭಯಂಕರ. ಇಡೀ ಬ್ರಹ್ಮಾಂಡವನ್ನೇ ಪ್ರಳಯಂಕರ. ಮಹಾಮಾತೃಶ್ರೀ ಕೈಕಸ ಮಾತೆಯ ಗರ್ಭ ಸಂಭವ. ಓರ್ವಲ ಮಾತ್ರದಿಂದಲೇ ಮಾರ್ವಲ ಕುಲವನ್ನೇ ಪ್ರಳಯ ಭೈರವ. ಕಾರಣವಿಲ್ಲದೆ ಸುರರ ಮೇಲೆ ಕಾಲಿಕೆರೆದು ಕದನ ರಂಗಕ್ಕೆ ಕರೆಯುವುದು, ಮೃತ್ಯು ಮಾರಿಯನ್ನು ಆಹ್ವಾನಿಸುವುದು ಒಂದೇ ಆದೀತು. ಕಾರಣ ಬೇಕಿಲ್ಲ. ಇದೆ ಸಮುದ್ರ ಮಂಥನ ಕಾಲದಲ್ಲಿ ಅವರಿಂದ ಆದ ಅನ್ಯಾಯ ಸಾಲದ ವಿಭೀಷಣ. ಅಮೃತ ಅಪಹರಿಸಿ ಅಸುರರಿಗೆ ಕಾಲಕೂಟ ಕುಡಿಸಿದ್ದು ನೆನಪಿಲ್ಲವೇ ವಿಭೀಷಣ? ಈ ಸಮರವನ್ನು ನಿರಾಕರಿಸುವವರು ಈ ಸಭಾಂಗಣದ
ಸಭಿಕರಲ್ಲಾರಾದರೂ ಸರಿ ಈ ಸಭೆಯನ್ನು ತೊರೆದು ಮೂಲ ಸೇರಿಕೊಳ್ಳಿ. ನಿನ್ನ ನಾಲಿಗೆ ಉದ್ದವಾಗುತ್ತಿದೆ. ನಿನ್ನನ್ನು ನುಂಗಲು ಕುರುಳಲು ವಿಭೀಷಣ ಕುಂಭಕರ್ಣ ವಿಭೀಷಣ, ತನಗೆ ಹೊರ ಎಂದು ಕಾಲನ ಕರೆಗೆ ತೊರೆ ಮಾಡುತ್ತಿರುವ ಆ ಮೂರ್ಖ, ಹೊರಗಾಣಿಸೋ ನಿನ್ನ ಖಡ್ಗವನ್ನ. ಬಿಚ್ಚು ಹೆಡೆಯೊಂದಿಗೆ ಹೆಚ್ಚು ಸರಸವಾಡುವ ಹುಚ್ಚು ಬೇಡ ವಿಭೀಷಣ. ಮೈಯಲ್ಲಿ ಬಲವಿದೆ ಎಂದು ಮೆರೆಯಬೇಡ. ನುಡಿಯಲ್ಲಿ ನಯ ವಿನಯವಿರಲಿ, ನಡೆಯಲ್ಲಿ ಮುನ್ನೆಚ್ಚರಿಕೆ ಇರಲಿ. ಅನುಜ, ಅಮ್ಮನ ಗರ್ಭದಿಂದ ನನ್ನ ತಮ್ಮನಾಗಿ ಜನ್ಮವೆತ್ತಿದೆ ಎಂದು ಆ ಸ್ಥಾನದಲ್ಲಿ ಆಸನವಿತ್ತು ಆದರೆ ಅಣ್ಣ ದಶಕಂಠನ ಶಾಸನವನ್ನೇ ಕಾಲಿನಿಂದ ಛಾಡಿಸುತ್ತೇನೆ. ಬಾಗಿಲಿಂದ ಗರ್ವ ಹಸುರರಲ್ಲಿ ಅನುಕಂಪ. ಸಾಕು ಮಾಡಬಾರದೆ ಈ ನಿನ್ನ ಹಗರಣ. ಎಲ್ಲಿಯಾದರೂ ಹೇಡಿ ಸಂತಾನದ ಮಾತೆಯ ಮಗನಾಗದೆ ತ್ರಿಭುವನ ಪ್ರಕಂಪಿತ ಈ ಪ್ರಚಂಡ ರಾವಣನನ್ನು ಹೊಡೆದ ಗಂಡು ಕರುಳಾದ ಕೈಕಸ ಮಾತೆಯ ಗರ್ಭದಲ್ಲೇಕೆ ಜನ್ಮ ತಾಳಿದೆಯೋ? ಆ ಸೃಷ್ಟಿಕರ್ತನ ಸ್ವಪ್ರತಿಷ್ಠೆಯ ಚೇಷ್ಟೆಯೋ? ಈ ದಶಕಂಠ ರಾವಣನ ದುರಾದೃಷ್ಟವೋ? ಹೀನ ಅಧಿಕಾರ ರೌರವ ನರಕಕ್ಕಿಂತಲೂ ಘೋರ. ಕೇಳು ವಿಭೀಷಣ, ಈ ರಾವಣನೊಲಿದರೆ ಮುಗ್ಧ ಹೃದಯದ ಶಿಶು ಮುನಿದೆದ್ದರೆ ಅರಿತು ಮೌನವನ್ನಾಚರಿಸುವುದೇ ಲೇಸು. ಈ ಮೂರ್ಖನ ಮುಖಾವಲೋಕನವು ಅನಿಷ್ಟ. ನಡೆಯಾಚೆ ಕ್ರಿಯಾಭ್ರಷ್ಟ ಕೀಟವೇ. ಕಡುಗಲೆಗಳೇ, ಹಿಂದೆ ಕುಲದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ನಾಳೆಯೇ ಅಮರಲೋಕದ ಮೇಲೆ ಪ್ರಾರಂಭವಾಗಲಿ. ಇಂದು ಈ ರಾವಣನ ವೀಣಾ ಲಾಂಛನ ಅಮರಲೋಕದಲ್ಲಿ ಹಾರಾಡಲಿ. ಹರ ಹರ ಮಹಾದೇವ, ಹರ ಹರ ಮಹಾದೇವ. ಮುರಾರಿ ಚಕ್ರಧಾರಿ ನಾರಾಯಣವನಮಾಲಿ ನಾರಾಯಣವನಮಾಲಿ ವರದ ನಾದದ ಸಂಗೀತ ಲೋಲ ನಾರಾಯಣವನಮಾಲಿ. ನೀರಜಿತದನ ನೀರಜವದನ ನೀರಜಿತದನ ನೀರಜವದನ ಶ್ರೀರಮಣಿ ಮೋಹನ ಶೌರಿ ಶ್ರೀರಮಣಿ ಮೋಹನ ಶೌರಿ ಪಾವನನ
ನಾರದ ಸಂಗೀತ ಲೋಲ ನಾರಾಯಣವನ ಮಾಲಿ. ಜೀವನದಾತ ಭಾವಾತೀತ ಜೀವನದಾತ ಭಾವಾತೀತ ಭಾವುಕ ಕೋಟಿ ಭಾಗ್ಯ ವಿಧಾತ ಭಾವುಕ ಕೋಟಿ ಭಾಗ್ಯ ವಿಧಾತ ಸೇವಕ ಮುನಿ ಜನ ವರ ಸಂಧಾತ ಸೇವಕ ಮುನಿ ಜನ ವರ ಸಂಧಾತ ಬಾಧಿತ ದೀನಾವನ ದೇವ ಬಾಧಿತ ದೀನಾವನ ದೇವ ಮಾಧವ ಮಧುಸೂದನ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣವನ ಮಾಲಿ ವರದ ನಾರದ ಸಂಗೀತ ಲೋಲ ನಾರಾಯಣವನ ಮಾಲಿ. ನಾರಾಯಣ ತಮ್ಮ ಆಗಮನ ಅನಿರೀಕ್ಷಿತವೋ ಅಥವಾ ಅಂದರೆ ಅಂತಹ ವಿಶೇಷ ವಿಷಯವೇನಾದರೂ ಇದೇ ಮಹರ್ಷಿ ಮಹಾಶಯ? ಸುರಪತಿ, ಅಮರಾವತಿಯ ಅಖಂಡ ಸಂತೃಪ್ತಿಗೆ ಹಾನಿ ತೊಟ್ಟುವ ಅಪಾಯವಿದೆ. ಹಾನಿ ನಡೆಯುವ ಅರಾಜಕತೆಯ ಅನರ್ಥ ಪರಂಪರೆಯ ದುರಂತ ಅತೀ ಸಮೀಪದಲ್ಲಿದೆ ದೇವರ. ಅರಾಜಕತೆಯ ಅನಾಥ ಪರಂಪರೆಯ ದುರಂತವೇ? ಯಾರಿಂದ ಎಲ್ಲಿ ಅಂತ ದಿಟ್ಟತನದ ಕಲಿಯಾರನ್ನು ಆರಿದರೆ? ಅಖಂಡ ಮಹೀಮಂಡಲವನ್ನೇ ತನ್ನ ಸ್ವಯಂ ಶಕ್ತಿ ಸಾಮರ್ಥ್ಯದಿಂದ ವಶಪಡಿಸಿಕೊಂಡ ದಕ್ಷಿಣೇಶ್ವರ ದಶಕಂಠ ರಾವಣನಿಂದ. ಯಾರು? ಆ 10 ತಲೆಯ ಉಳುವಿನಿಂದಲೇ ಆ ರಾವಣನಿಂದ ಈ ಅಮರಾವತಿಯ ಮೇಲೆ ಆಕ್ರಮಣವೇ? ಈ ನಗವೈರಿ ವಜ್ರಾಯುಧಧಾರಿಯ ಮೇಲೆ ದಾಳಿಯೇ? ನಿಮಗೆಲ್ಲೋ ಭ್ರಾಂತು ಮುನೀಂದ್ರ, ಭ್ರಾಂತು. ಅಖಂಡ ಪರ್ವತವನ್ನೇ ಖಂಡ ಖಂಡವಾಗಿ ತುಂಡರಿಸಿ ಚೆಂಡಾಡಿದ ಈ ಪ್ರಚಂಡನೆದುರು ನಿಲ್ಲಬಲ್ಲನೇ ಆ ದೋರ್ದಂಡ ರಾವಣ? ನಾರಾಯಣ ನಾರಾಯಣ, ರಾವಣನೇನು ಸಾಮಾನ್ಯನಲ್ಲ ಸುರಪತಿ. ದೇವದಾನವರಾರಿಂದಲೂ ಮರಣ ಬಾರದಂತೆ ವರ ಸಂಪಾದಿಸಿದ್ದಾನೆ. ವರದಿಂದ ರಾವಣ ಅಸುರನಾದರೂ ಅಮರ, ಮೇಲಾಗಿ ಶಿವಪೂಜಾ ದುರಂಧರ. ಅಂದರೆ ಭಕ್ತಿ ಶಕ್ತಿಗಳ ಭದ್ರಕೋಟೆಯಲ್ಲಿ ಸುಭದ್ರನಾಗಿದ್ದಾನೆ. ನನ್ನ ವಜ್ರಾಯುಧಕ್ಕೂ ದುರ್ಭೇದ್ಯವಾದ ವಜ್ರಕಾಯವೇ ಅವನದು. ಲಂಕೆಯಲ್ಲಿ ಅಂಕೆ ಮೀರಿ ಬೆರೆದು ಪ್ರಚಂಡ ರಾವಣನ ತೋರ್ದಂಡ ಪ್ರಹಾರಕ್ಕೆ ಬೆಚ್ಚಿ ಬೆದರಿ ಅಲಕಾವತಿಯಲ್ಲಿ ಅಡಗಿರುವ ಕುಬೇರನಲ್ಲಿ ಕೇಳಿ ತಿಳಿದುಕೋ ದೇವರಾಜ. ಏನು ಲಂಕೆಯಿಂದ ರಾವಣನ ರಾಯಭಾರಿಯಾಗಿ ಬಂದಿರೋ, ಅಥವಾ ಆ ಕಿರಾತ ಕೀಟವನ್ನು ಹೊಗಳುವ ಹೊನ್ನಿನಾಸೆಯ ಹೊಗಳು ಭಟ್ಟರು? ಕೇಳಬೇಕಾಗಿದ್ದನ್ನು ಹೇಳಿದ್ದೇನೆ. ಕೇಳಬೇಕಾಗಿದ್ದರೆ ಕೇಳು, ಇಲ್ಲವಾದರೆ ಬಿಡು. ಏನೋ ನಾವೆಲ್ಲ ಒಂದೇ ಎನ್ನುವ ಪ್ರೀತಿ ವಿಶ್ವಾಸದಿಂದ ಮುನ್ನೆಚ್ಚರಿಕೆ ನೀಡಲು ಬಂದೆ. ನನ್ನ ಮಾತನ್ನು ಮೀರಿದ್ದೇ ಆದರೆ ಭಾವಿ ಅನರ್ಥಗಳಿಗೆ ಎದೆ ಕೊಟ್ಟು ಎದುರಿಸಬೇಕಾದವನು ನೀನೇ ಹೊರತು ನಾನಲ್ಲ ದೇವರಾಜ. ನಿಮ್ಮ ಮಾತು ನಿಜವೇ ದೇವರೇ? ನಾರದರೆ, ಆ ದಾನವನಿಂದ ಈ ಅಮರಾವತಿಯ ಮೇಲೆ ಅಮಾನುಷ ಆಕ್ರಮಣವಾಗುವ ಮೊದಲು ನಮ್ಮ ಅಮರಾವತಿ ಪಾರಾಗುವ ಮಾರ್ಗವಿದ್ದರೆ ತಿಳಿಸಿ. ಅಮರಾವತಿಗಿಂತಲೂ ಸುರಪತಿಯಾದ ನಿನ್ನ ಲಕ್ಷ್ಯ ಮುಖ್ಯ. ಹಾಗಾದರೆ ನನ್ನ ಮಾತನ್ನು ಶಾಂತ ಚಿತ್ತನಾಗಿ ಆಲೈಸು. ಈ ಹಗರಣಕ್ಕೆಲ್ಲ ಕಾರಣನಾದ ರಾವಣ ಶಿವಪೂಜಾ ದೈಕತೆಯ ದೈಕತ ಲಿಂಗಾರ್ಚನೆಯ ಕೃಪಾ ಕಟಾಕ್ಷದ ರಕ್ಷಾ ಅವನ ಪ್ರತಿಷ್ಠೆ
ಎಲ್ಲಗಟ್ಟಿದೆ. ಬ್ರಹ್ಮಾಂಡವನ್ನೇ ತನ್ನ ಅಧೀನದಲ್ಲಿಟ್ಟುಕೊಂಡು ಆಡಿ ಮಾಡಿ ಕೈಕಸಿ ಆರಾಧಿಸುತ್ತಿರುವ ಉಸುಕಿನ ಲಿಂಗವನ್ನು ಭಕ್ತಗೊಳಿಸಿ ಈಗಲೇ ಈ ಕ್ಷಣವೇ ಆ ಕೈಕಸಿ ಆರಾಧಿಸುತ್ತಿರುವ ಉಸುಗಿನ ಲಿಂಗವನ್ನು ಭಗ್ನಗೊಳಿಸಿ ಆಕೆಯ ವ್ರತಕ್ಕೆ ಭಂಗ ತಂದೊಡ್ಡುತ್ತೇನೆ. ಕಾರ್ಯ ನೆರವೇರಿತ. ನಾನಿನ್ನು ಬರಲೇ ಸುರಪತಿ. ಶುಭ ವೇಳೆಯಲ್ಲಿ ಸೂಕ್ತ ಸಲಹೆ ನೀಡಿದ್ದಕ್ಕಾಗಿ ನನ್ನ ಅನಂತ ವಂದನೆಗಳು ದೇವಮುನಿ. ಇಷ್ಟಾದರೂ ಈ ವ್ಯಾಜ್ಯ ಬಂದು ಜಗಳ ಗಂಟೆನೆಂಬ ಬಿರುದು ನನಗಿನ್ನು ಅಳಿದಿಲ್ಲ ಮರೇಂದ್ರ. ನಾನಿನ್ನು ಬರುತ್ತೇನೆ. ನಾರಾಯಣ ನಾರಾಯಣ. ಹೊರಟೇ ಹೋದನು, ಬೀಜವನ್ನು ಬಿತ್ತಿ ನಡೆದನು. ಆಗಲಿ, ನೋಡಿಯೇ ತೀರುತ್ತೇನೆ. ಆ ದಾನವನ ಬಿತ್ತಿ ಹೆಚ್ಚೋ, ಈ ದೇವರಾಜನ ಶಕ್ತಿ ಹೆಚ್ಚೋ. ಕಾಲಮೇಘ ಮುಂಡರಿಸಿ ಭೂಮಂಡಲ ಕಪ್ಪಳಿಸುವಂತೆ ಪ್ರಚಂಡ ಪ್ರಳಯ ವರ್ಷವನ್ನು ಹರಿಸು. ಅಪ್ಪರಿಸಿ ಬಹುಬಿಟ್ಟು ಭಾರ್ಗರದು ಕೈಕಸಿಯ ಸೈಕದ ಲಿಂಗವನ್ನು ನಿನ್ನ ಕರಾಳ ಗರ್ಭದಲ್ಲಿ ಧರಿಸು. ಅಖಂಡ ಭದ್ರ ಬುನಾದಿಯ ಬುಡ ಮೇಲಾಗುವಂತೆ ಭೀಕರ ಬಿರುಗಾವಳಿಯನ್ನೆಪ್ಪಿಸು.
ಏನೀ ಘನಘೋರ ಕಠೋರ ಕಂಠದ ವಜ್ರ ನಿರ್ಘೋಷ, ಕಾಲ ಭೈರವನ ಪ್ರಳಯ ಲೀಲೆಯ ಬಿಭತ್ಸಲಾಸ್ಯವು, ಅಥವಾ ಭೂತನಾಥೇಶ್ವರನ ಅಖಂಡ ಹಸುವಿನ ಆರ್ಭಟವು, ಅಡಗಲೀಯ ಸಂಬದ್ಧ ಪ್ರಲಾಪ. ಏನಿದು? ನರಕದ ಶಕ್ತಿಗಳೇ, ದೈತ್ಯ ಶಕ್ತಿಗಳೇ ಅಬ್ಬರಿಸಿ ಬಬ್ಬಿಟ್ಟು ಅಂಬರ ಗರ್ಭ ಭೇದಿಸಿ ಭೂತಳಕ್ಕೆ ಕುಸಿಯುತ್ತಿವೆಯೋ? ಅಖಂಡ ಬ್ರಹ್ಮಾಂಡದ ಗುಂಡಿಗೆಯೇ ತುಂಡಾಗುವಂತೆ ಆ ಭೈರವೇಶ ತನ್ನ ಪ್ರಚಂಡ ಪ್ರಳಯ ಪೀಠಿಕೆಯ ಭೇರಿಯನ್ನ ಬಾರಿಸಿದನು. ಆ ಪಾಲಾಕ್ಷ ತನ್ನ ಹಣಗಣ್ಣನ್ನ ತೆರೆದು ಪ್ರಳಯಾದ್ಯ ವರ್ಷವನ್ನೇ ಧರೆಗೆ ಧಾರೆ ಎರೆದನು. ಈ ಪ್ರಚಂಡ ರಾವಣನ ವಜ್ರ ಗುಂಡಿಗೆಯನ್ನೇ ಸ್ತಬ್ಧಗೊಳಿಸುವ ಭಯಂಕರ ಶಬ್ದ. ಅಶಕ್ತ ದೇಹ, ವಾಮ ಬಾಹುವಿನ ಭುಜಸ್ಫುರಣ, ಎಂಟನೇ ದಶಕಂಠ ರಾವಣನ ಎದೆಯಾಂತರಾದೇನೋ ಭೀಕರ ಆಂದೋಲನ ಮೇಲೆ ಪಾಶವಿ ಶಕ್ತಿಗಳ ಭಯಂಕರ ನರ್ತ. ಇದಾವ ಅಶುಭಕ್ಕಿದು ಆಹ್ವಾನ. ಚರ್ಚರಿಸಲಾಗುತ್ತಿರುವ ಈ ದಕ್ಷಿಣೇಶ್ವರ ದಶಕಂಠ ರಾವಣನ ಮನಸ್ಸುಗಳನ್ನು ಹೋಗಲಾಡಿಸಲಾಡೆಯ ಭಿವು. ಈ ನನ್ನ ಸ್ವರ್ಣ ಲಂಕೆಯ ಪೂಜಾ ಗೃಹದಲ್ಲಿ ಅಂತ್ಯ ಮೀರಿದ ಶಂಕೆಗೇನು ಕಾರಣ? ಹೇಳು ಸ್ವಯಂ ಪ್ರಭು. ಅಮರಾವತಿಯ ಮೇಲೆ ಆಕ್ರಮಣ ಮಾಡುವ ವಿಷಯ ತಿಳಿದು ಆ ಸ್ವಪ್ರತಿಷ್ಠೆಯ ಸುರರೇನಾದರೂ ಪೂರ್ವಭಾವಿ ಚೇಷ್ಟೆಯನ್ನಾರಂಭಿಸಿ ಅದೆಂದಿಗೂ ಆಗದು. ಮುಕ್ಕೋಟಿ ದೇವತೆಗಳೇ ಮುನಿದೆದ್ದರು ಸರಿ, ಅಷ್ಟದಿಕ್ಪಾಲಕರೇ ಹೋಂಕರಿಸಿ ನಿಲ್ಲಲಿ, ಬ್ರಹ್ಮಾಂಡದ ಗಂಡುಗಲಿ ತಂಡವೇ ನನ್ನ ವಿರುದ್ಧ ಬಂಡಾಯ ತುಂಡರಿಸಿ ಚೆಂಡಾಡುವ ನನ್ನ ಗದಾದಂಡವೇ. ಕಂಗಳಿಗೆದುರಾಗಿ ಬಹುದೂರ ಬಾಂಧಣದಲ್ಲಿ ಅಚಿರ ಪ್ರಭೆಯಂತೆ ಕಂಗೊಳಿಸುತ್ತಿರುವ ಅಗ್ನ್ಯುತ್ಪಾತ ಇದಾವುದೋ ಭಾವಿ ಭೀಷಣ ಭವಿಷ್ಯದ ಅಶುಭ ಸಂಕೇತ. ಇದೇನಿದು? ಮಹಾಮಾತೆ ಕೈಕಸಾ ದೇವಿಯ ಆಕ್ರಂದನ. ಅಮ್ಮ, ಇದೇನು ತಾಯಿ? ನಿನ್ನ ಕಂಗಳ ಅಂಗಳದಲ್ಲಿ ಕಂಬನಿ ಹನಿ ಮಿಡಿಯುತ್ತಿದೆ, ಬಾಡಿದ ಮುಖಮಂಡಲದಲ್ಲಿ ಅದೌಮ್ಯ ಪ್ಲಾವಿತ ಸಿಡಿಯುತ್ತಿದೆ. ಅಮ್ಮ, ಈ ನಿನ್ನ ಕಂಬನಿಯ ಜಲ ದಾವಾನ್ಹಲವಾಗಿ ಧರಣಿಯನ್ನೇ ದಗ್ಧಗೊಳಿಸುತ್ತಿದೆ. ಈ ನಿನ್ನ ಅಳಲು ನನ್ನೆದೆಯ ವೀಣಾ ತಂತಿಯನ್ನು ಅದಾವುದೋ ಉಗ್ರ ಶಕ್ತಿ ತನ್ನ ವ್ಯಾಘ್ರ ವಿಷಿ ನಖದಿಂದ ಇರಿದಂತಾಗುತ್ತಿದೆ. ಹೇಳು ತಾಯೇ, ಈ ಅನರ್ಥಕ್ಕೆಲ್ಲ ದುಷ್ಟ ಶಕ್ತಿ ಯಾವುದು? ರಾವಣ ಏನೆಂದು ಹೇಳಲಿ? ಯಾವ ನಾಲಿಗೆಯಿಂದ ನುಡಿಯಲಿ? ನನ್ನ ತಲೆ ಸಿಡಿದು ತನವೇ ಓಡಾಗುವಂತಿದೆ.
ಭಂಗ. ಅಧಮನಿಂದಾಯಿತು ಅರ್ಹುಮಾತೆ. ಅವನಾರೇ ಆಗಿರಲಿ, ದೈತ್ಯ ದಾನವ ಸುರನರ ಯಕ್ಷ ಗರುಡ ಗಂಧರ್ವ ಕಿನ್ನರ ಕಿಪ್ಪುರುಷ, ಅವರಾರೇ ಆಗಿರಲಿ, ಅವರ ನರಗಳ ಹರಿದು ಚೆಲ್ಲುತ್ತೇನೆ. ಆ ನಯವಂಚಕ ನವಗ್ರಹಗಳಾದರೂ ಸರಿ, ಆಗ್ರಹಗೊಂಡ ಈ ಉಗ್ರ ಸ್ವರೂಪಿ ದಶಗ್ರೀವ ದಾನವನ ಭೀಷಣ ತರಾಗ್ರಹಕ್ಕೆ ಹೆದರಿ ನಿನ್ನ ಅನುಗ್ರಹಕ್ಕೆ ಕೈಚಾಚುವಂತೆ ಮಾಡುತ್ತೇನೆ. ಒಂದು ಪಕ್ಷ ಧನುಜ ವೈರಿ ಜಗದೇಕ ಶೌರಿ ಆ ಶ್ರೀಹರಿ ಆದರೂ ಸರಿ, ಅವನ ಮೈಯವರನ್ನೇ ಸುಲಿ ಪಾದರಕ್ಷೆಯಾಗಿ ಮಾಡಿಕೊಳ್ಳುತ್ತೇನೆ. ಹೇಳಮ್ಮ, ಹೇಳು. ನನ್ನ ಮುಂದೆ ಶ್ರೀಹರಿಯ ನಿಂದೆ ಬೇಡ. ಅನನ್ಯ ಭಕ್ತಿಯಿಂದ ಆರಾಧಿಸು ಮಗನೇ. ಅಖಂಡ ಶಕ್ತಿ ಸಾಮರ್ಥ್ಯವನ್ನ ಗಳಿಸಿ ಇದೀಗ ಮಾಯಾವಿ ಹರಿಯನ್ನ ಸ್ಮರಿಸಿದ್ದೆ. ಆದರೆ ಅಮ್ಮ, ಕುಡಿದ ನಿನ್ನೆದೆಗೆ ಹಾಲೇ ಹಿಡಿದು ಇಬ್ಬಾಗವಾಗಿ ನನ್ನನ್ನು ನುಂಗಲಾರದೆ. ಕರುಣೆಗೆ ಕೊಡಲಿಯಾಗಿ, ಕುಲಕ್ಕೆ ಕುಟಾರನಾಗಿ ಬೇಡ. ಮತ್ತೊಮ್ಮೆ ಹೆತ್ತೊಡಲ ಕೊಡಲಿಯಾದೆ, ಕುಲಕ್ಕೆ ಕುಠಾರನಾದೆ ಎಂಬ ಕರ್ಣ ಕಠೋರ ನುಡಿ ಆಡದಿರುವ ಚೆಲ್ಲು ನುಡಿಯನ್ನು ಆಡುವುದಿಲ್ಲ ತಾಯಿ. ಇದು ನಿನ್ನ ಪಾದ ಮುಟ್ಟಿ ಪ್ರಮಾಣ ಮಾಡುವ ಮಾತಿನಲ್ಲಿ ನಂಬಿಕೆ ಇಡು ತಾಯಿ, ನಂಬಿಕೆ ಇಡು. ನಡೆದದ್ದು ಕಹಿ ಕನಸೆಂದು ಮರೆತು ಬಿಡು. ನಿನ್ನ ಸೈಕತ ಲಿಂಗದ ಬದಲು ಆ ಪರಶಿವನ ಸತ್ಯ ಆತ್ಮಲಿಂಗವನ್ನೇ ತರುತ್ತೇನೆ. ಕೂರಸೆಯನ್ನು ಹಡೆದೇನೆ ನಾನು. ನಿನ್ನಂತಹ ಹರಿದ್ರೋಹಿಯನ್ನು ಹಡಿಯುವ ಬದಲು ಬಾಳೆಲ್ಲ ಪಂಚೆ ಆಗ ಬರದಿದ್ದೇ ನಾನು. ತೊಲಗು, ನನ್ನ ಕಣ್ಣ ಮುಂದೆ ನಿಲ್ಲಬೇಡ, ತೊಲಗು. ಕುಪಿತಳಾಗದಿರು ತಾಯಿ, ಕುಪಿತಳಾಗದಿರು. ನಾಡಿಗೆ ತಕ್ಕ ಒಡೆಯನಾಗಲಿಲ್ಲ, ತಾಯಿಗೆ ತಕ್ಕ ಮಗನಾಗಲಿಲ್ಲ, ಶಿವನಿಗೆ ತಕ್ಕ ಶಿಷ್ಯನಾಗಲಿಲ್ಲ ಎಂಬ ಕಠೋರ ನುಡಿ ಆಡಿದ್ರು ಮಾತೆ. ಇನ್ನೆಂದು ಶ್ರೀಹರಿಯನ್ನು ಅಲ್ಲಗಳೆಯುವ ಚೆಲ್ಲು ನುಡಿಯನ್ನು ಆಡುವುದಿಲ್ಲ ತಾಯಿ. ಆತ್ಮಲಿಂಗವನ್ನೇ ತಾಯಿಯನ್ನು ಉಳಿಸು. ನನಗೆ ಬೆಂಬಲದ ಬೆಂಗಾವಲಾಗಿರಲಿ. 300 ಮುಕ್ಕೋಟಿ ದೇವತೆಗಳೇ ಬೆಚ್ಚಿ ಬೆರಗಾಗುವಂತಹ ವಿಶಿಷ್ಟ ವಿಶ್ವ ಸೃಷ್ಟಿಯೇ ಅತೀವ ಅಚ್ಚರಿ ಪಡುವಂತಹ 14 ಲೋಕವೇ ಈ ಕೈಕಸ ಮಾತೆಯ ಅಚ್ಚು ಮೆಚ್ಚಿನ ಚೊಚ್ಚಲ ಸಂಜಾತನನ್ನ ಮೆಚ್ಚಿ ಮಣಿಯುವಂತಹ ಮಹತ್ ಕಾರ್ಯವೊಂದನ್ನ ಮಾಡಿ ತೋರಿಸುತ್ತೇನೆ. ಅಗಜೇಶನ ಆತ್ಮಲಿಂಗವನ್ನು ಅನಂತ ಭಕ್ತಿಯಿಂದ ನನಗೆ ಕೊಡಮಾಡುತ್ತೇನೆ. ನನ್ನನ್ನು ಹರಿಸಿ ಆಶೀರ್ವದಿಸುತ್ತಾನೆ.
ಜಗವೇ ನಾಟಕರಂಗ ಜಗದೀಶನಾಡುವ ಜಗವೇ ನಾಟಕರಂಗ ಸಂಚಾರಿ ನಾನಾಗಿ ಕಾಣುವ ಸಂಚಾರಿ ನಾನಾಗಿ ಕಾಣುವ ಜಗದೀಶನಾಡುವ ಜಗವೇ ನಾಟಕರಂಗ ಸರಿಸಮತಮಗೆ ಯಾರಿಹರೆನುವರೆ ಸರಿಸಮತಮಗೆ ಯಾರಿಹರೆನುವರೆ ಮೆರೆಯುತ ಭರದೆ ಅಪಜಯ ಪಡೆಯೇ ಮೆರೆಯುತ ಭರದೆ ಅಪಜಯ ಪಡೆಯೇ ನಾರದ ಮೋದವ ಬೀರುವ ನಾರದ ಮೋದವ ಬೀರುವ ಜಗದೀಶನಾಡುವ ಜಗವೇ ನಾಟಕರಂಗ ಜಗದೀಶನಾಡುವ ಜಗವೇ ನಾಟಕರಂಗ ದಾಂಭಿಕ ಜನರ ದಂಭವನಳಿಸಿ ದಾಂಭಿಕ ಜನರ ದಂಭವನಳಿಸಿ ಧಾರ್ಮಿಕ ಜನರ ಕೀರ್ತಿಯ ಮೆರೆಸಿ ಧಾರ್ಮಿಕ ಜನರ ಕೀರ್ತಿಯ ಮೆರೆಸಿ ನ್ಯಾಯದ ನಾಂದಿಯ ಹಾಡುವ ನ್ಯಾಯದ ನಾಂದಿಯ ಹಾಡುವ ಜಗದೀಶನಾಡುವ ಜಗವೇ ನಾಟಕರಂಗ ಜಗದೀಶನಾಡುವ ಜಗವೇ ನಾಟಕರಂಗ ಸತ್ಯ ಸ್ವರೂಪದ ದೀಪವ ಬೆಳಗಲು ಸತ್ಯ ಸ್ವರೂಪದ ದೀಪವ ಬೆಳಗಲು ಮಿಥ್ಯ ಭಾವದ ರೂಪವನಳಿಸಲು ಮಿಥ್ಯ ಭಾವದ ರೂಪವನಳಿಸಲು ನೀತಿಯ ನೋಟವ ತೋರುವ ನೀತಿಯ ನೋಟವ ತೋರುವ ಜಗದೀಶನಾಡುವ ನಾರಾಯಣ ಮಹತೀಧರ ಮಹರ್ಷಿ ಮಹಾಶಯರಿಗೆ ಮಹಾಪ್ರಣಾಮಗಳು. ಶ್ರೇಯೋಸ್ತು. ವತ್ಸ, ಯಾರು ನೀನು? ಪಿತಾಮಹ, ಏನು ನೀವು ಹೇಳುತ್ತಿರುವುದು? ಪಿತಾಮಹ ನಾನೇ. ಆ ಜನ್ಮ ಬ್ರಹ್ಮಚಾರಿಯಾದ ನನಗೆ ನೀನು ಮೊಮ್ಮಗನೇ. ಕೇಳಿದವರು ಕೇಕೆ ಹಾಕಿ ನಗುವುದಿಲ್ಲವೇ? ಅಂದರೆ ನೀನಾರು ಮಗು? ನಾನು ಯಾರು? ವಿದ್ಯಾವಿಧದ್ದ ಮಹಾಭೂದ್ವಿಜ ವಾಗ್ದೇವಿ ವರಕರ ಪೀಠವೇರಿರುವ ವೀಣಾಧ್ವಜ ಸರ್ವಾನುಗ್ರಹ ಸಮರ್ಥ ಭುಜಂಗ ಭೂಷಣನ ಬಲಭುಜ. ಭೂಷಣನ ಬಲಭುಜ ಅಂದರೆ ಅಂದರೆ ದಾನವ ಕುಲಾಗ್ರಿಮ ಸ್ವರ್ಣ ಲಂಕಾ ಸಾರ್ವಭೌಮ ಮಹಾಶಿವಶರಣ ರಾವಣ ಬ್ರಹ್ಮ. ರಾವಣ ಬ್ರಹ್ಮನೇ, ವಿಶ್ವವಸುವಿನ ಜ್ಯೇಷ್ಠ ಸಂಭವನೆ. ಇದೇನು ಮಗು ನಿನ್ನ ವೇಷ ಭೂಷಣ? ಮುತ್ತು, ಮಾಣಿಕ್ಯ, ವಜ್ರ, ವೈಢೂರ್ಯ, ಗೋಮೇನಿಕ, ಮರಕತ, ಹವಳ, ನೀಲ, ಪದ್ಮರಾಗ, ಅನರ್ಘ್ಯ ನವರತ್ನ ಖಚಿತ ಆ ನಿನ್ನ ಮಕುಟವೆಲ್ಲಿ ಕಾಡು ಕಗ್ಗಲ್ಲನ್ನೇರಿ
ಉರಿ ಬಿಸಿಲ ನಡುವೆ ತಪಗೈವ ಈ ಕಾಷಾಯ ವಸ್ತ್ರವೆಲ್ಲಿ? ಒಂದು ಗಲಿಗಳ ದಂಡವನ್ನೇ ದೊಡಗೊಡನೆ ನಡಗಿಸಿದ ಆ ನಿನ್ನ ಗದಾ ದಂಡವೆಲ್ಲಿ? ಸಾಧು ಸಂತರಿಗೆ ಪ್ರಿಯವಾದ ಯೋಗ ದಂಡ ಕಮಂಡಲೆಗಳಲ್ಲಿ. ರಾವಣ, ವಿಪರೀತವಲ್ಲ ತಾತ. ಮಮತೆ ಮಾತೆಯ ಮನೋರಥ. ಮಾತೆಯ ಹಂಬಲದಂತೆ ಬಂದನ್ನ ಪಡೆದು ಬರಲು ತಪಸ್ಸಿಗೆ ತೆರಳುತ್ತಿದ್ದೇನೆ. ಏನು ಅಷ್ಟೈಶ್ವರ್ಯ ಭಂಡಾರ ಇಡೀ ಸ್ವರ್ಗದಂತಿರುವ ನಿನ್ನ ಸೊಳ್ಳ ಲಂಕೆಯಲ್ಲೂ ದೊರೆಯದ ಅಂಥ ನಗಿರತ್ನ ಯಾವುದು ರಾವಣ? ಪರಶಿವನ ಆತ್ಮಲಿಂಗ. ಶಿವನ ಆತ್ಮಲಿಂಗ? ಏಕೆ? ಅತಿಶಯವೇ ಅಮರ ಮುನಿ? ಅತಿಶಯವೇನಲ್ಲ, ಅಸಾಧ್ಯವೇನೋ ಎಂಬ ಭಯ. ಭಯ? ಅಸಾಧ್ಯವೆಂಬ ಪದಕ್ಕೆ ಅವಕಾಶವೇ ಇಲ್ಲ. ರಾವಣ ಬ್ರಹ್ಮನ ಶಬ್ದಕೋಶದಲ್ಲಿ ಶಕ್ತಿಯೊಂದರಲ್ಲಿ ತ್ರಿಭುವನಗಳನ್ನೇ ಆಡಿಸಿ ತ್ರಿಮೂರ್ತಿಗಳ ಗರ್ಜನೆಯನ್ನೇ ಗಡ ಗಡ ನಡಿಸಬಹುದು. ನವಗ್ರಹಗಳನ್ನೇ ನನ್ನ ಕಾಲಿನ ಮೆಟ್ಟಿ ಕಟ್ಟಾಳುವನಿಗೆ ಆ ಶಿವನಿಂದ ಆತ್ಮಲಿಂಗ ತರುವುದು ಕಷ್ಟವೇನಾರದರೆ? ಕಷ್ಟವೇನಲ್ಲ. ಈ ರಾವಣ ಬ್ರಹ್ಮನಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಸರಿ, ಹಾಗಿದ್ದರೆ ನನ್ನನ್ನು ಆಶೀರ್ವದಿಸಿ. ನವಗ್ರಹಗಳನ್ನೇ ಕಟ್ಟಾಡಿದವನಿಗೆ ಈ ಬಡಪಾಯಿ ನಾರದನ ಆಶೀರ್ವಾದ ಬೇಕೆ? ಸಾಕು ನಿಮ್ಮ ಒಡ ಪ್ರತಿಷ್ಠೆಯ ಮಾತು. ಆಶೀರ್ವದಿಸಿ ನನ್ನನ್ನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸದಾ ಶಿವನನ್ನ ಸ್ಮರಿಸುತ್ತಿರಬೇಕು. ಆಗಬಹುದು. ನಾನಿನ್ನು ಬರುತ್ತೇನೆ. ಆಗಬಹುದು. ದೇಹಕ್ಕೆ ಎಟುಕದ ಮುಗಿಲನ್ನೇ ಮುಟ್ಟುವ ಸಾಹಸ. ನಾರಾಯಣ. ಭಕ್ತ ಪರಾಧೀನನಾದ ಪರಶಿವನು ಆತ್ಮಲಿಂಗ ಕೊಟ್ಟರೂ ಕೊಟ್ಟನೆ ಕೂಡದು, ಆಗಲೇ ಕೂಡದು. ತಾಯಿ ಮಾಯಾದೇವಿ ಅವನಲ್ಲಿ ಅಡಗಿ ಅವನು ಆತ್ಮಲಿಂಗ ಬೇಡುವ ಕ್ಷಣಕ್ಕೆ ಅವನಲ್ಲಿ ಕಾಮಾಂಧತೆಯನ್ನು ಕೆರಳಿಸಿ ಆತ್ಮಲಿಂಗದ ವಿಚಾರವನ್ನು ಅವನ ಚಿತ್ತದಿಂದ ದೂರ ಮಾಡಿ ಈ ಲೋಕವನ್ನು ಉದ್ಧರಿಸುತ್ತಾ ದಶಕಂಠ ದಾನವೇಂದ್ರನ ನಿಶ್ಚಲ ತಪಸ್ಸನ್ನು ಭೀಕರ ಬಿರುಗಾಳಿಗೂ ಅಂಜದೆ, ಮಳೆಯ ಆರ್ಭಟಕ್ಕೂ ಅಣುಕದೆ, ಹಸಿವು ತುಸೆಯನ್ನು ಲೆಕ್ಕಿಸದೆ, ತಾಯಿಗೆ ಕೊಟ್ಟ ವಚನವನ್ನು ನಷ್ಟಗೊಳಿಸದೆ ನಿಷ್ಠೆಯಿಂದ ತಪಗೈಯುತ್ತಿರುವ ದಶಕಂಠನನ್ನು ನೋಡಿದೆಯಾ? ಒಂದು ವೇಳೆ ಪಾಲಾಕ್ಷ ಪ್ರತ್ಯಕ್ಷನಾಗದಿದ್ದರೆ ನನ್ನ ಅದೆಂದಿಗೂ ಸಾಧ್ಯವಿಲ್ಲ. ನಾರದರೆ ನೋಡುತ್ತೀರಿ, ಅಮರಾವತಿಯ ರಂಭೆಯ ಅನುಪಮ ಲಾವಣ್ಯಕ್ಕೆ, ಅಪ್ರತಿಮ ಸೌಂದರ್ಯಕ್ಕೆ ಅಚಲನಾಗಿರುವ ರಾವಣ ಚಂಚಲ ಚಿತ್ತನಾಗಿ ಕಾಮೋನ್ಮತ್ತನಂತೆ ಸಿಡಿದೇಳುತ್ತಾನೆ. ಮೈ ಮರೆತು ಮನಸೋತು ರಂಭೆಯ ಅಕ್ಕರೆಯ ತೋಟಕ್ಕೆಯಲ್ಲಿ ಸಿಲುಕಿ ಸೆರೆಯಾಳಾಗುತ್ತಾನೆ. ಮಮತೆ ಮಾತೆಯ ಅಭಿಷ್ಟ ಸಾಧ್ಯವಾಗದ ಈ ತಪೋ ನಿಷ್ಠೆಯನ್ನೇ ನಷ್ಟಗೊಳಿಸಿ ತಾಯಿಯ ಎದುರು ವಚನ ಭ್ರಷ್ಟನನ್ನಾಗಿ ಮಾಡಿ ನಿಲ್ಲಿಸುತ್ತೇನೆ. ನೋಡುತ್ತೀರಿ. ನೋಡುವ ಶೌರ್ಯ ರಾವಣನ ತಪಸ್ಸನ್ನು ಭಂಗಪಡಿಸಲು ನಿರ್ಧರಿಸುವೆ. ಆದರೆ ಅತಿಶಯವೇ, ಅನುಮಾನವೇ, ಅಸಾಧ್ಯವೇನಾದರೆ ನೋಡುತ್ತೀರಿ. ರಂಭೆ
ನಿನ್ನ ಅಂಗ ಲಾವಣ್ಯಕ್ಕೆ ರಾವಣ ಅನಂಗನ ಅಂಗೈ ಗೊಂಬೆಯಾಗಬೇಕು. ನಡೆಯಲಿ ನಿನ್ನ ನಯನ ಮನೋಹರ ಶೃಂಗಾರ ನೃತ್ಯ, ಆರಂಭವಾಗಲಿ ಅಮೃತ ಪಾನವೀವ ಮಾಧುರ್ಯ ಗಾನ. ಕುಣಿದಾಡುಗಾರ
ದೈತ್ಯರ ತಪಸ್ಸಿಗೆ ಮೆಚ್ಚಿ ನಿನ್ನ ಮನದಿಚ್ಛೆಯನ್ನು ಪೂರೈಸಲು ಬಂದಿದ್ದೇನೆ. ನಿನ್ನ ಮನದ ಅಭೀಷ್ಟವೇನೆಂಬುದನ್ನು ನನ್ನ ಅಭಿಮುಖದಲ್ಲಿ ಸ್ಪಷ್ಟಪಡಿಸು. ಅನುಗ್ರಹಿಸುವೆನೆಂದು ಅಭಯವಿತ್ತರೆ ಮಾತ್ರ ನನ್ನ ಅಭಿಲಾಷೆಯನ್ನ ಅರುಹಬಲ್ಲೆ. ಸಂಶಯವೇಕೆ ಲಂಕೇಶ್ವರ? ಈ ಸಾಂಬ ಶಿವನ ಸಮಕ್ಷಮದಲ್ಲಿ ಬೇಕಾದ್ದನ್ನು ಬೇಡು. ಭಕ್ತ ಕಿಂಕರನಾದ ಶಂಕರ ಅಭಿಲಾಷೆಯನ್ನು ಪೂರೈಸಬಲ್ಲ ಮುಕ್ತಹಸ್ತ. ರಾವಣ, ಅಪನಂಬಿಕೆಯ ಅನುಮಾನ ಆಲಸ್ಯದಷ್ಟೇ ಅಪಾಯಕಾರಿಯಾಗುತ್ತದೆ. ಅಂತರಂಗದ ಇಚ್ಛೆ ಏನೆಂದು ಅಂಜದೆ ಅಂಬಿಕೆ ಅಪನಂಬಿಕೆ ಅನುಮಾನ ಸಂಶಯ ಸಂಕೋಚ ಇವೆಲ್ಲ ಸಮಸ್ತ ಲೋಕ ವಿಖ್ಯಾತ ಈ ಧೀಮಂತ ಸಾಮ್ರಾಟನಿಗಲ್ಲ. ದೇಹಿ ದೇಹಿ ಎನ್ನುವ ಸರ್ವ ಸಂಘ ಪರಿತ್ಯಾಗಿಗಳಾದ ಸಾಧು ಸಂತರಿಗೆ. ಸಂಕಟವೇಕೆ ದಶಕಂಠ? ಹೌದೌದು ಅಭ್ರಕೇಶಿ. ಅಗಜೇಶನ ಅಭಯ ಈ ಲಂಕೇಶನ ಸಂಕಲ್ಪ ಸಿದ್ಧಿಯ ಶುಭೋದಯ. ಇತ್ತ ಬಾ ಅಗನಂದಿನಿ, ತ್ರಿಭುವನೇಕೈಕ ಸೀಮಂತಮಣಿ, ಆರುಮುಗಿಲ ಅಂಚಿನಳು ಸಂಚರಿಪ ಸೌಧಾಮಿನಿ. ಜೋಕೆ ಜೋಕೆ ದೇವಿ ಕೈಲಾಸದಲ್ಲಿ ಅರಳಿದ ಅಲಂನ ನಡಮುಡಿಯ ಮೇಲೆ ಮೆಲ್ಲ ಮೆಲ್ಲನೆ ನಡೆಯುತ್ತಿದ್ದ ಈ ನಿನ್ನ ತೆಳ್ಳನೆಯ ಕಾಲ್ಗಳು ಈ ಕಾಡು ಕಗ್ಗಲ್ಲ ಮುಳ್ಳನ್ನು ತುಳಿಯುವಂತಾಯಿತೇ ನನ್ನ ಸುಂದರಿ. ನನ್ನ ಅಂತರಂಗದ ವೇದಿಕೆಯ ನೇರಿ ನರ್ತಿಸುವ ನಾಟ್ಯ ಮಯೂರಿ, ಸೃಷ್ಟಿಕರ್ತನ ಪ್ರತಿಭಾ ಮೂಸ ಎಂದು ಉದ್ಭವಿಸಿದ ಮದಾಲಸೆ. ಅರ ನಿಮಿಷವಾದರೂ ನಿನ್ನನ್ನು ಆನಂದದಿಂದ ಆಲಂಗಿಸಬೇಕೆಂಬ ಅಭಿಲಾಷೆ. ಬೇಕಾದ ವರವನ್ನ ಬೇಡಿದ ಮೃಡ ತ್ರಿಲೋಕ ಸೌಂದರ್ಯಕನಿ ಈ ಆರ್ಯಾಯಿನಿಯನ್ನು ನನ್ನ ಅರ್ಧಾಂಗಿನಿಯನ್ನಾಗಿ ಈ ಲಂಕೇಶ ಅಂಕಪೀಠವನ್ನೇರಿ ಅಸಂಖ್ಯಾತ ಹಸಿರು ಕೋಟಿಯ ಆರಾಧ್ಯ ಅಧಿದೇವತೆಯಾಗಲಿ. ತನ್ನ ಕೊಡುಗೆಯಿಂದ ನೀಡುವ ಕಾಮಧೇನು ಕಲ್ಪವೃಕ್ಷವಾಗಿರುವೆ. ಈ ರಾವಣನ ಭಾವಿ ಭವಿಷ್ಯದ ಭಾಗ್ಯಲಕ್ಷ್ಮಿಯಾಗಲು ಬಾ ಪಾರ್ವತಿ. ಅದಾವುದೋ ಮಾಯಮುತ್ತಿ ನಿನ್ನನ್ನು ಚಿತ್ತ ವಿಕಲನನ್ನಾಗಿ ಮಾಡಿದೆ. ಜಗಜ್ಜಾಣನಾದರೂ ಜಾರುತ್ತಿರುವೆ. ಕರ್ಮದಲ್ಲಿ ಶರಣನಾಗಿ ಧರ್ಮದಲ್ಲಿ ಭೀಷಣನಾಗಿರುವೆ. ನಿಷ್ಠೆಯಿಂದ ಗಳಿಸಿಟ್ಟ ಭಕ್ತಿ ಶಕ್ತಿಯನ್ನು ನಷ್ಟಗೊಳಿಸುತ್ತಿರುವೆ. ಅಗ್ನನಂತೆ ಅನರ್ಥವನ್ನು ಆಹ್ವಾನಿಸುತ್ತಿರುವೆ. ಇಷ್ಟಪಡದೆ ಕಷ್ಟ ಪರಂಪರೆಯನ್ನು ಕೈಬೀಸಿ ಕರೆಯುತ್ತಿರುವೆ. ಪಾರ್ವತಿಯನ್ನು ಬೇಡಿ ಪಡೆಯುವ ಪಾವನ ರಹಿತನಾಗದೆ ಮೋಕ್ಷಾರ್ಹ ವರವನ್ನು ಹರನಿಂದ ಪಡೆದು ಮಾನವ ಕುಲದ ಧನ್ಯನಾಗ. ವೃಥಾ ವಾದ ವಿವಾದ ವಿನೋದದ ವ್ಯರ್ಥಾಲಾಪನೆ ಏಕೆ ಅಂಬಿಕೆ? ಸುಮ್ಮನೆ ಈ ಹೆಮ್ಮೆಯ ಹಮ್ಮೀರ ರಾವಣ ಬ್ರಹ್ಮನನ್ನು ಬಿಮ್ಮನೆ ಹಿಂಬಾಲಿಸುವ ಶಾಂಭವಿ. ಜಗದಾಂಬೆ ಕಡು ಬಡವನಾದ ಈ ಬರಡು ಬೈರಾಗಿ ಮೃಡನನ್ನೇಕೆ ಎಡಬಿಡದೆ ಅವನೊಡಗೂಡಿ ಆಸೆ ಪಡುತ್ತಿರುವೆ ಮೃಡಾಣಿ. ಒಮ್ಮೆ ನಿನ್ನ ವಿಸ್ಫೋರಿತ ಕಂಗಳಿಂದ ಈ ವಿಶ್ವವಿಖ್ಯಾತ ವೀರ ಪುಂಗವನನ್ನು ನೋಡಿ ಗಿರಿಜೆ. ಅಖಂಡ ಭೂಮಂಡಲ ಒಡೆತನದ ಪದವಿ ಪಟ್ಟದ ನವರತ್ನ ಖಚಿತ ಮುಕುಟ ಧರಿಸಿದ ಈ ದಶಕಂಠನೆದುರು ನಿಲ್ಲಬಲ್ಲನೆ ಈ ನಿನ್ನ ಮನೋವಲ್ಲಭ ನೀಲಕಂಠ. ತ್ರಿಕೂಟಗಿರಿ ಮಾರ್ಥಾಂಡ ತ್ರಿಭುವನೇಕೈಕ ಮಹಾಪ್ರಚಂಡ ಗದಾ ದಂಡದರನಿಗೆ ಸರಿಸಾಟಿಯಾಗಬಲ್ಲನೆ ಈ ನಿನ್ನ ಮುಖಂಡ.
ಕಪಾಲ ಹಿಡಿದು ಸದಾ ಸ್ಮಶಾನವಾಸಿಯಾಗಿ ಅಲೆಯುವನು ಈ ನಿನ್ನ ನಂಜು. ದಕ್ಷಿಣೇಶ್ವರ ದಶಕಂಠ ರಾವಣನಲ್ಲಿ ಸರ್ಪಭೂಷಣನಾಗಿ ಗಜತೊಗಲನ್ನು ತೊಟ್ಟು ಭೂತ ಪ್ರೇತಗಳ ಮಧ್ಯೆ ದಿಗಂಬರನಾಗಿ ನರ್ತಿಸುವ ಈ ಶಶಾಂಕ ರಾವಣ ಸಮಸ್ತ ಜಗತ್ತೇ ಆರಾಧಿಸುವ ಆದಿಮಾತೆಯನ್ನು ಅಲಕ್ಷ್ಯದಿಂದ ಅಲ್ಲಗಳೆದು ಅರ್ಧಾಂಗಿಯನ್ನಾಗಿ ಅಪೇಕ್ಷಿಸಿ ಅಕ್ಷಮ್ಯ ಅಪರಾಧಕ್ಕೆ ಭಾಜನನಾಗುತ್ತಿರುವೆ. ಅಲ್ಲದಳಿಯುತ್ತಿಲ್ಲ ಮಲ್ಲೇಶ. ಈ ಪೃಥ್ವಿ ವಲ್ಲಭನ ಹೃದಯ ಧರಸಿಯಾಗಿ ಅಷ್ಟೈಸಿರಿಯ ಲಂಕೆಯ ಸ್ವರ್ಣ ಸಿಂಹಾಸನದಲ್ಲಿ ಪಟ್ಟಮಹಿಷಿಯಾಗಲೆಂದು ಇಷ್ಟಪಡುತ್ತಿರುವೆ. ಹೌದು, ನನ್ನ ಲಂಕೇಶ್ವರಿಯಾಗಲೆಂದು. ಇಷ್ಟು ಕಾಲ ಇಷ್ಟ ದೇವತೆ ಎಂದು ಪೂಜಿಸಲಿಲ್ಲ. ಅದು ಕಳೆದು ಕಣ್ಮರೆಯಾದ ದಿನಗಳಲ್ಲಿ ಮಾತ್ರ. ಏನು, ನೀನು ಲೋಕಮಾತೆಯೇ? ನೀನು ಲೋಕಮಾತೆಯಾದರೆ ಈ ಮಹದೇವನಿಗೂ ಮಾತೆಯಲ್ಲವೇ? ಈ ಮಹದೇವನಿಗೆ ಮಾತೆಯಾಗಿ ಈ ಮಹಿವಲ್ಲಭನ ಮಮತೆಯ ಮಡದಿಯಾಗು ಪಾಶಾಂಬ. ಕೈ ಚಾಚುತ್ತಿರುವೆ ರಾವಣ. ಆದರೂ ನಿನ್ನಿಂದ ಭರವಸೆಯ ಬೆಂಬಲ ಪಡೆದದ್ದಾಯ್ತು ಭೈರವೇಶ. ಕಾಲಾಗ್ನಿ ವರ್ಷವನ್ನು ಕರವಸ್ತ್ರದಿಂದ ಕಟ್ಟಿ ಹಾಕುವ ಪ್ರಯತ್ನ ಬೇಡ ರಾವಣ. ತೃಣವಾದರೂ ಸಾಧಿಸಿ ಒಂದು ಕ್ಷಣವಾದರೂ ಮೆರೆಯಬಲ್ಲ ಮಹಾದೇವಿ. ಅನರ್ಥವನ್ನು ಆಹ್ವಾನಿಸುತ್ತಿರುವೆ. ಅನುಭವಿಸಲು ಸಿದ್ಧನೇ. ಆದರೂ ಸರಿ, ನಿನ್ನನ್ನ ಪಡೆದೇ ತೀರುವೆ ಪಾರ್ವತಿ. ಪ್ರಾಪ್ತಿಯಾಗುತ್ತದೆ. ಪರೋಕ್ಷ ನರಕಕ್ಕಿಂತ ಕ್ಷುಲ್ಲಕ ಭೀತಿಗಿಂತ ಪ್ರತ್ಯಕ್ಷ ಲೋಕದ ಕ್ಷಣಿಕ ಸುಖವೇ ಲೇಸಲ್ಲವೇ ಮಲ್ಲಯ್ಯ. ಬೇಡಬಾರದನ್ನ ಬೇಡಿ ಕಾಡಿ ಪೀಡಿಸುತ್ತಿರುವೆ. ನೀನು ಬೇಕಾದ್ದನ್ನ ಬೇಡು ಎಂದ ಮೇಲಲ್ಲವೇ ಶಶಾಂಕ. ಆದರೆ ಆ ಸ್ವರ್ಣ ಸಿಂಹಾಸನದಲ್ಲಿ ಈ ಲಂಕೇಶನ ಅಂಕಪೀಠದ ಮೇಲೆ ಅಪರ್ಣ ಅಲಂಕರಿಸಿದರೆ ಆಗಬಹುದು. ವಚನ ಭ್ರಷ್ಟನಾಗುವೆ. ಕಷ್ಟ ಪರಂಪರೆಗೆ ಕರ ನೀಡುತ್ತಿರುವೆ. ಲಂಕೇಶ್ವರ, ಸಂಖ್ಯೆ ಮೀರಿ ಅನಿಷ್ಟಕ್ಕೆ ನಾಂದಿ ಹಾಡುವ ಮೊದಲು ಬದುಕಿ ಬಂದ ದಾರಿ ಹಿಡಿದು ಲಂಕೆಗೆ ಹಿಂದಿರುಗು. ಅನುಗ್ರಹಿಸಲು ಅಸಮರ್ಥನಾದರೂ ದಶಗ್ರೀವನೊಡನೆ ಆಗ್ರಹಗೊಂಡು ನಿಗ್ರಹಿಸುವ ಸಾಮರ್ಥ್ಯವೇ ಚಂದ್ರಚೂಡ. ಭಲೆ ಭಲೆ. ದುಡುಕಬೇಡ ದಾನವ ಶ್ರೇಷ್ಠ. ಕೊಡಲಿಷ್ಟವಿಲ್ಲದ ಮೇಲೆ ಈ ಬೂಟಾಟಿಕೆಯ ಮಾತೇಕೆ? ಕಪಟಿ. ಭಕ್ತರು ಬೇಡಿದನ್ನ ಕೊಡುಗೆಯಿಂದ ನೀಡುವ ಭಕ್ತ ವತ್ಸಲನೆಂಬ ಬಿರುದು ನಿನ್ನಂತಹ ವಚನ ಘಾತುಕನಿಗೇಕೆ? ನಿರಾಕರಿಸುವೆ ಎಂದು ಮೊದಲೇ ತಿಳಿದಿದ್ದರೆ ಈ ದೇಹವನ್ನ ದಂಡಿಸಿ ಘೋರ ತಪಸ್ಸನ್ನೇಕೆ ಆಚರಿಸುವ? ದಾನವ ಸೈನ್ಯ ಸಮೇತನಾಗಿ ನಿನ್ನ ಕೈಲಾಸಕ್ಕೆ ಆರೋಗ್ಯನ್ನ ಹೊತ್ತು ಸಮರ್ಥ ಭುಜಂಗ ಭೂಷಣನಾದ ನಿನ್ನನ್ನು ಉಂಬಳಕ್ಕಾಗಿ ಕಾಯುವ ಊಳಿಗ ದಾಳನ್ನಾಗಿ ನೇಮಿಸಿಕೊಳ್ಳುತ್ತೇನೆ. ತಪಸ್ಸಿನ ಪಾರ್ವತಿಯನ್ನೇ ಬೇಡುವೆ ಎಂದು ನಾನು ನಿರೀಕ್ಷೆ ಮಾಡಲಿಲ್ಲ. ಈಗಲಾದರೂ ತಿಳಿಯಿತಲ್ಲ, ಇನ್ನು ಮುಂದಾದರೂ ಎಚ್ಚರಿಕೆಯಿಂದ ಇರು. ನಾಳೆ ಮತ್ತಾದರೂ ನನ್ನಂತೆ ತಪಸ್ಸಿನ ಫಲವಾಗಿ ನಿನ್ನ ನೆತ್ತಿ ಹತ್ತಿ ಕುಳಿತಿರುವ ಈ ಗಂಗೆಯನ್ನೇ ಬೇಡಿಯಾಗುವ ಕೇಳ
ನಿಧಾನಿಸು ನಿಧಾನಿಸು. ಅಬ್ಬಾ, ಈ ಶಾಂಭವಿ ಪ್ರಸನ್ನಮಯ್ಯಂತೆ ಪ್ರಳಯ ಭೈರವಿಯೂ ವಿಧಿ ಹರಣ ಮಾಡಿದಾಗ ಇದೋ ರಾವಣ, ನಿನ್ನ ಅಪೇಕ್ಷೆಯಂತೆ ಆರ್ಯಾಣಿಯನ್ನು ನಿನಗೆ ಕೊಡುತ್ತಿದ್ದೇನೆ. ಪರಮೇಶ್ವರನಲ್ಲ, ಲಂಕೇಶ್ವರ ಅಲ್ಲ, ದಕ್ಷಿಣೇಶ್ವರ. ನನ್ನ ಲಂಕೆಯ ಕಲ್ಯಾಣವಾಗಿ ನಂದಿವಾಹನ, ಜಗತ್ಪ್ರಳಯಕ್ಕೆ ನಾಂದಿ ಹಾಡಿದೆಯ. 3 ಲೋಕದೊಡೆಯ ಮುಕ್ಕಣ್ಣ ನೀನಾಗಿ ಆ ಸೊಕ್ಕಿನ ದಾನವನೆದುರು ಮುಕ್ಕಾಗಿ ಹೋದೆಯ ಮಹಾದೇವ. ಆ ದೂತ ದುರ್ದಾನವ ರಾವಣ ಬೇಡಿದನೆಂದು ಭವತಾರಿಣಿಯನ್ನೇ ಅನುಗ್ರಹಿಸುವುದೇ ಅಗ್ರಜೇಶ. ಮುರುಡಾಣಿಯನ್ನು ಬೇಡಿ ಪಡೆದು ಹರ್ಷದಿಂದ ಮೆರೆದ ಆ ದರ್ಶಾಂಧನ ಮೇಲೆ ಪ್ರಳಯಾಗಿ ವರ್ಷವನ್ನೇ ಕರೆಯಬಾರದಿತ್ತೆ ಪರಮೇಶ್ವರ. ಮೆರೆದ ಮನ್ಮಥನನ್ನು ನಿನ್ನ ಉರಿಗಣ್ಣಿನಿಂದ ಸುಟ್ಟು ನಾಶ ಮಾಡಿದ ಆ ಪಾಲಾಕ್ಷದ ಶಕ್ತಿ ಕಲ್ಪವಾಯಿತೇ ಮಹಾದೇವ. ದೇವರಾಜ, ಸಾವಧಾನ, ದುಡುಕಿ ನುಡಿಯದಿರು. ಪಾರ್ವತಿ ಕೈಲಾಸದಲ್ಲಿದ್ದರೇನು, ಭೂಲೋಕದಲ್ಲಿದ್ದರೇನು? ಶರಣ ಕುಲಗಣ್ಯನಾದ ರಾವಣ ಹೆಣ್ಣಿನ ಮೋಹಕ್ಕೆ ಬಲಿಯಾಗಿ ಶಿವನ ಸಾಕ್ಷಾತ್ಕಾರ ಮಾಡಿಕೊಂಡು ಜಗನ್ಮಾನ್ಯನೆನಿಸಿದರು ಜಾರಿ ಕಡೆಯಾಗಿ ಹೋದ. ಮಾಲಿನಿ ಬಂಧಿಯಾಗಿ ಮೋಹ ಮೋಕ್ಷಹೀನನಾಗಿ ಅರಿಷ್ಟ ವರವನ್ನು ಮೋಹಕ್ಕೆ ಬಲಿ ಬಿದ್ದವರೇ ಪರಂತು ಜಗತ್ತಿನ ಜನಕೋಟಿಯೇ ಜಾಗೃತಗೊಂಡ ಸಂದಿಗ್ಧದಲ್ಲಿ ಉದ್ಭವಿಸಿದ ಶಿವವಾಣಿಯೇ ಮಾನವ ಕುಲೋದ್ಧಾರದ ಅಮರ ಸಂದೇಶವಾಗಿದೆ.
ಸಂಗೀತ ನಿರ್ವಹಣೆ ಭರತ್ ಎಂಜೆ. ಶಿವಶಂಕರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಪ್ರಸಾದನ ರಾಮಕೃಷ್ಣಯ್ಯ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ವಸ್ತ್ರಾಲಂಕಾರ ಮತ್ತು ವರ್ಣಾಲಂಕಾರ ರವಿಕುಮಾರ್ ಅವರದ್ದು ಅಯೋಧ್ಯೆಗಾಗಿದೆ, ದಯವಿಟ್ಟು ಅವರಿಲ್ಲ. ಅವ್ರ ಪರವಾಗಿ ನಮ್ಮ ರಾಮಕೃಷ್ಣ ಸರ್ ಬಂದಿದ್ದಾರೆ. ಕೊನೆಗೆ ನಿರ್ದೇಶನ ಡಿ ವೆಂಕಟರಮಣಯ್ಯ. ಈಗ ಪಾತ್ರ ಪರಿಚಯ ನಾನು ಹೇಳ್ಬಿಡ್ತೀನಿ. ಪ್ರಹಸ್ತ ಶ್ರೀಹರಿ, ಕುಂಭಕರ್ಣ ಶ್ರೀನಿವಾಸ್, ವಿಭೀಷಣ ಮಾಸ್ಟರ್ ರಾಜ್ಕುಮಾರ್, ಕೈಕಸಿಯಾಗಿ ವರಲಕ್ಷ್ಮಿಯವರು, ಪಾರ್ವತಿಯಾಗಿ ಮಾಲಾ, ಈಶ್ವರನಾಗಿ ಕಿರಣ್ ಜಿ, ದೇವೇಂದ್ರ ರಾಕೇಶ್, ಕುಭಾಂಡಕ ರಮೇಶ್ ಎನ್ ಕೆ, ಇನ್ನು ರಾವಣ ಡಿ ವೆಂಕಟರಮಣಯ್ಯ, ನಾರದನಾಗಿ ಪುರುಷೋತ್ತಮ ನಾನು.